ನಮಸ್ಕಾರ ರೀ ಎಲ್ಲರಿಗೂ. ಈಗಾಗಲೇ ಯೂಟ್ಯೂಬ್ ಶುರು ಮಾಡಿ ಒಂದು 3 ತಿಂಗಳಾತ್ರಿ. ತಾವೆಲ್ಲರೂ ನನ್ನ ಅನೇಕ ಕಾಮಿಡಿಗಳನ್ನ ನೋಡಿರಿ ಅಂತ ನಾ ಭಾವಿಸಿದ್ದೇನೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ. ನಿಮ್ಮ ಆಶೀರ್ವಾದ ನನ್ನಲ್ಲಿ ಇರಲಿ ಅಂತೇಳಿ ತಮ್ಮಲ್ಲೇ ವಿನಂತಿ ಮಾಡ್ಕೊಂತೀನಿ. ನಮಸ್ಕಾರ. ಒಮ್ಮೆ ನಮ್ಮ ಓಣ್ಯಾಗ ಒಬ್ಬ ನಿಂಗ ಅಂತಿದ್ದಾರೆ. ನಿಂಗ ಅಂದ್ರೆ ಅವನ ಹೆಸರು ನಿಂಗರಾಜ. ಅವ ರಾಜನೆಲ್ಲ ತೆಗೆದ ಹೋಗಿದ್ರು ಅವ್ರ ದೋಸ್ತರೆಲ್ಲ ಸೇರಿ ನಿಂಗೆ ಅಂತ ನಿಂಗೇನಾಗಿದ್ದವ. ಹಿಂದಕ್ಕೆ ಈ ಕರೋನಾ ಬಂತು ನೋಡ್ರಿ. ಆ ಕರೋನಾ ಟೈಮ್ನಾಗ ಹಾಡು ಹಾಡೋದ್ ಕಲ್ತಿದ್ದ. ಒಂದ್ ಸೌಂಡ್ ಬಾಕ್ಸು, ಒಂದ್ ಸ್ಪೀಕರು ಅವನ್ನೆಲ್ಲ ತೊಗೊಂಬಂದು ಈ ನಡುವು ಕರೋಕಿ ಬಂತು ನೋಡ್ರಿ. ಕರೋಕಿ ಹಾಡುಗಾರ ಅವನು. ತಾಳ ರಾಗ ಏನ್ ಸುಡ್ಗಾಡ್ ಗೊತ್ತಿಲ್ಲ. ಆ ಕರೋಕಿ ಮ್ಯೂಸಿಕ್ ನೋಡಿ ಒಂದಿಷ್ಟು ಹಾಡು ಹಾಡೋದ್ ಕಲ್ತಿದ್ದ ಮನ್ಯಾಗ. ಅವನಷ್ಟಕ್ಕ ಆ ಮಗ ಏನ್ ತಿಳ್ಕೊಂಡಿದ್ದ, ನಾವು ದೊಡ್ಡ ಸಂಗೀತಗಾರ ಅಂತ ಅವ ತಿಳ್ಕೊಂಡಿದ್ದಾರೆ. ನಾ ಕರೋಕಿ ಹಾಡ್ತೀನಿ, ಇನ್ನೇ ಎಲ್ಲಿ ಬೇಕಲ್ಲಿ ಹಾಡ್ಬೋದು ಅಂತ ಅವನ್ ತಲೆಯಾಗ ಏನೋ ಒಂದ್ 8-10 ಹಾಡು ರೂಢ ಮಾಡ್ಕೊಂಡಿದ್ ಮಗ ಅದ್ರಾಗ ಹಾಡಿ. ಅಂತ ಕರೋಕಿ ಸಂಗೀತಗಾರರು ಈ ಕರೋನಾದ ಹುಟ್ಟಿದ ಮಂದಿ ಬಾಳ ಐತಿ. ಆ ಪ್ರಶ್ನೆ ಬೇರೆ. ನಮ್ ನಿಂಗಂದಷ್ಟ ವಿಚಾರ ತಗೊಳ್ಳೋಣ. ಈಗ ಇವ ಹಾಡ್ ಕಲ್ತಾನ ಎಲ್ಲರ ಮುಂದೆ. ಕರೋಕಿ ಒಳಗ್ ನಾ ಭಾರಿ ಹಾಡ್ತೀನಿ, ಕರೋಕಿ ಒಳಗ್ ನಾ ಭಾರಿ ಹಾಡ್ತೀನಿ. ಆ ಹಾಡ್ ಹಾಡ್ದಿ, ಈ ಹಾಡ್ ಹಾಡ್ದಿ, ಹಿಂಗ ಹೇಳ್ಕೊಂತ ಅಡ್ಡಾಡ್ತಿ. ಮೊನ್ನೆ ನಮ್ಮ ಊರಾಗ ಗಣಪತಿ ಕಾರ್ಯಕ್ರಮ ಇತ್ತು. ಗಣಪತಿ ದೊಡ್ಡ ದೊಡ್ಡ ಸಂಗೀತಗಾರರು ಕರ್ಸಿದ್ರು. ಅವರೆಲ್ಲ ನಾ ಹಾಡ್ನಿ ಹಾಡ್ ಹಾಡಿದ್ರು. ನಡವ ಅವ್ರೇನೋ ರೆಸ್ಟ್ ತಗೊಳಕ ಚಾ ಕುಡ್ಯಾಕಂತ ಹೋದ್ರಿ. ಇವಾಗ ಕಮಿಟಿ ಅವ್ರನ್ನ ಹೋಗಿ ಭೇಟಿ ಅದ. ನಮ್ ನಿಂಗ ತಣ್ಣಗಿರ್ಲಿಲ್ಲ. ನಾವೊಂದ್ 2 ಹಾಡು ಹಾಡ್ತೀನಿ, ಅವಕಾಶ ಕೊಟ್ರಿ. ಹೋಲ್ ಬಿಡ, ನಮ್ಮ 3 ಹುಡುಗ ಹಾಡುವಲ್ಲಕ ಅಂತ ಇವ್ ತಂದ ಅವಕಾಶ ಕೊಟ್ರಿ. ಅವ್ರು ಒಂದ್ ಹಾಡು ಹಾಡ್ದಾರಿ. ಏನ್ ಬಾಳ ಖುಷಿಲಿಂದ ನಮ್ಮ 3 ಮಂದಿ ಕೇಳಿ ಅಂತ ಎಲ್ಲಾರು ಏನ್ ಚಪ್ಪಾಳಿ ಹೊಡೆದ್ರ. ಅವ್ನ ಹಾಡು ಮುಗಿದ್ಕೂಳೆ ಮುಂದೊಬ್ಬ ಯಾದ್ ನಿಂತವನ ಒನ್ಸ್ ಮೋರ್ ಅಲ್ಲ. ಒನ್ಸ್ ಮೋರ್ ಅಲ್ಲ, ನಮ್ಮೂರಾಗ ಒನ್ಸ್ ಮೋರ್ ಅನ್ನಲ್ಲ, ಅಡ್ಡಿ ಇಲ್ಲ ಅಂದ ಮತ್ ಹಾಡ್ದ ಇವ. ಹಿಂದೊಬ್ಬ ಮತ್ತೊಬ್ಬ ಒನ್ಸ್ ಮೋರ್ ಅಂದ. ಹಂಗ ಎಲ್ಲಾರು ಒನ್ಸ್ ಮೋರ್ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಕೂಗಾಕತ್ ಬಿಟ್ರು. ನಾವ್ ನಿಂಗ ಬಹಳ ಖುಷಿ ಆಗ್ಬಿಟ್ರಿ. ಲೇ ತಡ್ರಿ ಅಂದವ. ಹೆದರ್ಬೇಡ್ರಿ, ಇನ್ನೂ ನಾ 8-10 ಹಾಡದವು. ಕನಿಷ್ಠ 5 ಹಾಡು ಹಾಡ್ತೀನಿ, ದಯವಿಟ್ಟು ಅವಕಾಶ ಕೊಡ್ರಿ. ಇದಕ್ಕಿಂತ ಚಲೋ ಹಾಡು ಹಾಡ್ತೀನಿ ಅಂದ. ಮುಂದೊಬ್ಬ ನಿಂತ ಹುಚ್ಚ ಹಡಿಸಿ ಮಗನ, ಒನ್ಸ್ ಮೋರ್ ಅಂದದ್ದು ಅದ್ರ ಸಂಬಂಧ ಅಲ್ಲ, ನೀ ಚಲೋ ಹಾಡ ಮಟನು ನಾ ಒನ್ಸ್ ಮೋರ್ ಅನ್ನೋರ. ಗಾಬರಿ ಆಗ್ಬಿಟ್ಟ ನಿಂಗ. ಹಂಗಾರ ನಾ ಚಲೋ ಹಾಡಿಲ್ಲ ನಂದ. ಅಲ್ಲೇ ಪಕ್ಕದ ಬಸ್ಸೆ ಎದ್ದಿಂತ ಹಾಡಿನ ಹುಟ್ಟ ರಾಗ ತಾಳ ಮಗನ ಬೂಟ್ಲೆ ಹೊಡೆನ ವೇದಿಕೆಯಿಂದ ತಳಗ ಇಳಿದು ಬರ್ತೀಯ ಅಂದ. ತಣ್ಣಗ ತಳದಿಂದ ಇಳಿದು ಬಂದಾರಿ. ನಿಂಗ ನಿಮಗ್ ಹೇಳ್ತೀನಿ, ಅವತ್ತಿಂದ ಆ ಸೌಂಡ್ ಬಾಕ್ಸ್ ಮೈಕ್ ಕಟ್ಟಿಟ್ಟವ ಇವತ್ತು ತೆಗ್ದಿಲ್ಲ ಹೊರಗ.